ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವತ್ತು ಸಂಡೇ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಸೊ ಬ್ರೇಕ್ಫಾಸ್ಟ್ ಲಂಚ್ ಎರಡೂ ಸೇರಿಸಿ ಒಟ್ಟಿಗೆ ಆಯಿತು, ಯಾಕೆಂದರೆ ಎದ್ದಿದ್ದು ಲೇಟ್ ಆಯಿತು. ಸೊ ಜೀವನು ಎದ್ದಿದ್ದು ಲೇಟ್ ಇವತ್ತು. ಎದ್ದಿದ ತಕ್ಷಣ ಆಟ ಆಡೋಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದ ಅವನು. ಹಾಲು ಕುಡ್ದಿರಲಿಲ್ಲ. ಸೊ ಹಾಲು ಕಾಯಿಸಿಟ್ಟಿದ್ದೆಲ್ಲ ಹಾಗೆ ಇದೆ. ಸೊ ಇವಾಗ ಮತ್ತೆ ಬಿಸಿ ಮಾಡಿಕೊಡ್ತಿದ್ದೀನಿ. ಕುಡಿಸ್ಬೇಕು ಇವಾಗ ಏನಾದರೂ ಮಾಡಿ. ಬಾಯ್ ಅಲ್ಲಿ ಚೆಲ್ಬಿಡ್ತೀವಿ ಸರಿ ಆಯ್ತು. ಕುಡಿಬೇಕು ನಿಮ್ಮಲ್ಲ. ಸೊ ಜಿಯನ್ಗೆ ಬ್ರೇಕ್ಫಾಸ್ಟ್ ಒಂದ್ಸರಿ ಮಾಡಿಸಿದ್ಮೇಲೆ ಕೆಳಗಡೆ ಎಲ್ಲ ಒಂದ್ಸರಿ ಕ್ಲೀನ್ ಮಾಡೋಕ್ಕೆ ಇನ್ನೊಂದ್ಸರಿ ನಿಂತ್ಕೋಬೇಕು. ತುಂಬ ಹೆಲ್ಪ್ ಆಗ್ತಿದೆ ಐಕೆಲ್ ತೊಗೊಂಡು ಹೋಗೋದು ಆಗಬೇಕಲ್ಲ. ಫ್ರೆಂಡ್ಸ್, ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದೆ. ಫ್ರಿಡ್ಜ್ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೆ, ಬಂದು ಕ್ಲೀನ್ ಮಾಡ್ತೀನಿ. ಜೀವಗೆ ಸ್ಕೂಲ್ ಕೊಡೋಕ್ಕೆ ಒಂದು ಫೋಟೋ ತೆಗಿಸ್ಬೇಕಿತ್ತು. ಸೊ ಅದಕ್ಕೆ ಫೋಟೋಸ್ ತೆಗ್ಸದ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಹಿಂದೆನೇ ಹೊರ್ಗಡೆ ಹೋಗಿದ್ವಿ, ಇದೇ ಹಾಕ್ಕೊಂಡಿದ್ದೆ ಡ್ರೆಸ್ಸು. ಸೊ ಅದೇ ಹಾಕ್ಕೊಂಡಿದ್ದೀನಿ. ಇವಾಗ ಹೊರ್ಗಡೆ ಹೋಗಿ ಅವನಿಗೆ ಫೋಟೋ ತೆಗ್ಸ್ಕೊಂಡು ಬರಬೇಕು. ಈವ್ನಿಂಗ್ ಚಂದು ಮ್ಯಾಚ್ ನೋಡೋಕ್ಕೆ ಹೋಗ್ತಾರಂತೆ. ಸೊ ಅವರೆಲ್ಲ ಕಂಪ್ನಿ CTOಗಳನ್ನೆಲ್ಲ ಇನ್ವೈಟ್ ಮಾಡಿದ್ದಾರೆ ಮ್ಯಾಚ್ ನೋಡೋಕ್ಕೆ. ಸೊ ಅದಕ್ಕೆ ಹೋಗ್ತಿದ್ದಾರೆ ಚಂದು. ಜಿಯನ್ನ ಇವತ್ತು ನಾನು ಮೇಂಟೈನ್ ಮಾಡಬೇಕು 5 to 10 o'clockವರೆಗೆ. ಏನೆಲ್ಲ ತರಲೆ ಮಾಡೋತ್ತೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ತರಲೆ ಮಾಡ್ತಾನೆ ಇವಾಗ. ಸೊ ಇವಾಗ ಹೋಗಿ ಚಂದು ಹೋಗೋಷ್ಟರಲ್ಲಿ ಫೋಟೋ ತೆಗೆಸ್ಕೊಂಡು ಬರಬೇಕು. ಫ್ರೆಂಡ್ಸ್, ಸೊ ಚಂದು ಹೋದರು, ಜಿಯನ್ ಮಲಗಿದ್ದಾನೆ, ಎದ್ಮೇಲೆ ಕೇಳ್ತಾನೆ. ಸೊ ಅವನು ಹೇಳೋಷ್ಟರಲ್ಲಿ ಫ್ರಿಜ್ಜೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಎದ್ಮೇಲೆ ಅವನ ಜೊತೆ ಆಟ ಆಡೋದೇ ಆಗುತ್ತೆ, ಯಾಕೆಂದರೆ ಚಂದೂ ಇಲ್ವಲ್ಲ ಅದಕ್ಕೆ. ಸೊ ಯಾವಾಗಲೂ ಈ ಥರ ಒಂದು ಸಾಫ್ಟ್ ಕ್ಲಾತ್ ಬರುತ್ತೆ. ಇದು ಫ್ರಿಜ್ಜು TV ಬಂದಾಗ ಅವ್ರ ಹತ್ರನೇ ತೊಗೊಂಡಿದ್ವಿ. ಸೊ ಫ್ರಿಡ್ಜ್ ಹೇಗೆ ಆರ್ಗನೈಸ್ ಮಾಡಿದ್ದೀನಿ ಅದು ಇನ್ನೊಂದ್ಸರಿ ಯಾವಾಗಲಾದರೂ ತೋರಿಸ್ತೀನಿ. ಸೊ ಇವತ್ತು ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು. ತುಂಬ ಅಂದರೆ ಯಾವಾಗಲೂ ವೀಕ್ಲಿ ಕ್ಲೀನ್ ಮಾಡಿಬಿಡ್ತಿದ್ದೆ. ಸೊ ಟೈಮೇ ಸಿಗಲಿಲ್ಲ ಈ ಸರಿ, ಸ್ವಲ್ಪ ಜಾಸ್ತಿ ದಿನ ಆಗಿಬಿಟ್ಟಿತ್ತು. ಅದಕ್ಕೆ ಇವಾಗ ಕ್ಲೀನ್ ಮಾಡ್ತಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲ ಆಯಿತು ಕ್ಲೀನ್ ಮಾಡಿದ್ದು. ಇವಾಗ ಇದೆಲ್ಲ ಇಟ್ಕೊಬೇಕು. ಸೊ ಇದೆಲ್ಲ ಒಳಗಡೆ ಇರೋ ಸಾಮಾನುಗಳೆಲ್ಲ ಮೊನ್ನೆನೇ ಕ್ಲೀನ್ ಮಾಡಿದೆ. ಯಾವುದ್ಯಾವುದು ಬೇಡ ಹಾಳಾಗಿದೆ, ಸೊ ಅದೆಲ್ಲ ತೆಗೆದು ಹಾಕಿ ಚೆನ್ನಾಗಿರೋದು ಮಾತ್ರ ಇಟ್ಕೊಂಡಿದ್ದೆ.
ಆಯಿತು, ಎಲ್ಲ ಕ್ಲೀನ್ ಮಾಡಿ ಇವಾಗ ಹೋಗಿ ಸ್ವಲ್ಪ ಮುಖ ತೊಳ್ಕೊಂಡು ಬರ್ತೀನಿ. ಮನೆ ತೊಗೊಳೋದು ದೊಡ್ಡದಲ್ಲ, ಅದು ಕ್ಲೀನ್ ಮಾಡೋದು ಸಖತ್ ಕಷ್ಟ. ಅವಾಗವಾಗ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊತಾನೆ ಇರ್ತೀನಿ ನಾನಂತೂ. ಸೊ ಇವಾಗ ಹೋಗಿ ಮುಖ ಎಲ್ಲ ತೊಳ್ಕೊಂಡು ಬಂದು ಹೊರಗಡೆ ಮಳೆ ಬರ್ತಾಯಿದೆ, ಒಂದು ಕಪ್ ಕಾಫಿ ಅಥವಾ ಟೀ ಮಾಡಿಕೊಂಡು ಕುಡಿಯೋದು. ಸೊ ಜೀವಿಗೆ ಹಾಲೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಅವ್ನು ಎದ್ಮೇಲೆ ಕೊಡೋದು ಅಷ್ಟೇ. ಸೊ ಅವ್ನು ಹೇಳೋಷ್ಟರಲ್ಲಿ ಹೋಗಿ ಮುಖ ಎಲ್ಲ ತೊಳ್ಕೊಂಡು ಕೆಳಗಡೆ ಬರ್ತೀನಿ. ಸೊ ಫಸ್ಟ್ ಟೈಮ್ ಚೆಂದು ನಮ್ಮಿಬ್ಬರನ್ನ ಬಿಟ್ಟು ಮ್ಯಾಚ್ ನೋಡೋಕೆ ಹೋಗಿದ್ದಾರೆ. ಸೊ ನಮಗೂ ಕೇಳಿದ್ರೆ ನಮ್ಮಿಬ್ರು ಬಿಟ್ಟು ಹೋಗ್ತೀರಾ ಅಂತ. ಬಟ್ ಅಲ್ಲಿ ಇನ್ವೈಟ್ ಮಾಡಿರೋದು ಎಲ್ಲ ಕಂಪ್ನಿ CTOಗಳನ್ನ ಮಾತ್ರ. ಫ್ರೆಂಡ್ಸ್, ಸೊ ಚಂದು ಇಲ್ವಲ್ಲ, ಇನ್ನೇನು ನಮ್ಮಿಬ್ರಿಗೆ ಏನು ಅಡುಗೆ ಮಾಡ್ಕೊಳ್ಳೋದು ಅಂತ ಆರ್ಡ್ರ್ ಮಾಡ್ಕೊಂಡ್ವಿ. ಸೊ ಜೀವ್ಗೆ ಚಿಕನ್ ಬೇಕಂತೆ, ಚಿಕನ್ ತಿಂತಿದ್ದಾನೆ ಅವನು. ಸೊ ಅವನಿಗೆ ಊಟ ಮಾಡಿಸ್ಬಿಟ್ಟು ಅವ್ರ ಪಪ್ಪ ಬರೋವರೆಗೂ ಆಟ ಆಡಿಸ್ಬೇಕು. ಪಾಪ ಏನೂ ಮಾಡ್ತಿಲ್ಲ, ಸುಮ್ಮನೆ ಸಂಜೆಯಿಂದ ಆಟ ಆಡ್ತಾನೆ ಇದೆ ನನ್ನ ಜೊತೆ. ಪಪ್ಪ ಬರೋವರೆಗೂ ಹಂಗೆ ಇರುತ್ತೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್. ಸೊ ಇದು ನೆಕ್ಸ್ಟ್ ಡೇ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಇವಾಗ ಜೀವಿಗೆ ಸ್ನಾನಕ್ಕೆ ಕರ್ಕೊಂಡೋಗ್ಬೇಕು, ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಸಿದ್ದಾಯಿತು. ಸೊ ಇಲ್ಲಿ ಬಂದಿದ್ದಾರೆ, ಬನ್ನಿ ಇಲ್ಲಿ. ಏನು ಮಾಡೋಕ್ಕೆ ಹೋಗ್ತಿದ್ದೀರಾ ಇವಾಗ? ಸ್ನಾನ. ಕಿಸಿ ಕುಡಿ. ಓಹೋ ಮುದ್ದು ಇದು ಮುದ್ದು. 20 ಡೇಸ್ ಆಮೇಲೆ ಸ್ಕೂಲ್ಗೆ ಹೋಗ್ಬಿಡುತ್ತೆ. ಸೊ ನಮ್ಮ ಬೇಬಿ ಮರಿ ರೆಡಿ ಆಯಿತು. ಏನೋ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಮುದ್ದು ಮಾಡ್ತಿದೆ ನಮ್ಮದು ಬೇಬಿ. ಯಾಕೋ ಗೊತ್ತಿಲ್ಲ. ಓನೇ ಚಿನಿಮಾ. ಆಯ್ತಾಯ್ತು. ಸೊ ಎಲ್ಲ ಇವಾಗ ನಾನು ರೆಡಿಯಾಗಿ ಬಂದು ಕುಕ್ ಮಾಡೋಣ ಅಂತ ಮಾಡ್ತಾ ಇದ್ದೆ. ಕುಂಬಳಕಾಯಿ ಪಲ್ಯ ಮಾಡಿ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ, ಕಾಯಿ ಚಟ್ನಿ ಮಾಡಿ. ಸೊ ಅಕ್ಕಿ ರೊಟ್ಟಿ ಜೊತೆ ನನಗೆ ಕುಂಬಳಕಾಯಿ ಪಲ್ಯ ಮತ್ತು ಕಡಲೆಕಾಯಿ ಚಟ್ನಿ ಎರಡೂ ಇಷ್ಟ. ಸೊ ಇವತ್ತು ಕುಂಬಳಕಾಯಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಸೊ ಆಮೇಲೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಮಾಡ್ತಿದ್ದೀನಿ. ಪಲ್ಯ ಚಟ್ನಿ ಎಲ್ಲ ಮಾಡಿದಾಯ್ತು, ಇವಾಗ ರೊಟ್ಟಿ ಮಾಡ್ತಿದ್ದೀನಿ. ಜಿಯೋರು ಬಂದು ಇಲ್ಲಿ ನಿಂತ್ಕೊಂಡು ನೋಡ್ತಿದ್ದಾರೆ. ಊಟ ಬೇಕಂತೆ ಜಿಯೋಗೆ. ಏನಾದ್ರು ಇದು ತಗೊಂಡೋಗಿ ಬಕೆಟ್ಗೆ ಹಾಕ್ಬಿಡ್ತಾನೆ. ಸೊ ಅದಕ್ಕೆ ಹೇಳ್ತಾನೆ ಬಕೆಟ್ಗೆ ಹಾಕಲ್ಲ ನಾನು ಏನೋ ಅಂತ. ನಾನು ಅಕ್ಕಿ ರೊಟ್ಟಿಗೆ ಏನು ಮಾಡ್ತೀನಿ ಅಂದರೆ ಹಿಟ್ಟು ಕಲಿಸ್ಕೊಂಡ್ಮೇಲೆ ಮಿಕ್ಸರಲ್ಲಿ ಒಂದು ರೌಂಡ್ ರುಬ್ಕೊಂಡ್ಬಿಡ್ತೀನಿ. ಸೊ ಅವಾಗ ಏನಾಗುತ್ತೆ ಅಂದರೆ ನೀವು ಆರಾಮಾಗಿ ಸೌಟಲ್ಲೇ ಹಾಕೊಬೋದು, ಇಲ್ಲಾಂದರೆ ಕೈಯಲ್ಲಿ ಹಾಕೋದು ಸಿಕ್ಕಾಪಟ್ಟೆ ಕಷ್ಟ, ಕೈಯೆಲ್ಲ ಸುಟ್ಟೋಗ್ಬಿಡುತ್ತೆ. ಸೊ ನಾನು ತುಂಬ ಸರಿ ಇದನ್ನೇ ಹೇಳಿದ್ದೀನಿ, ಆ ರೀತಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಕ್ರಿಸ್ಪಿಯಾಗೂ ಬರುತ್ತೆ. ಏನು ಅವರು ಮಾತಾಡ್ಬೇಕಂತೆ. ಏನು ಮಾಡ್ತೀಯಾ? ಊಟ ಮಾಡ್ತಾನೆ ಜೀವ್ ಬೇಬಿ. ನಮ್ಮ ಜೀವ್ ಬೇಬಿ ಊಟ ಮಾಡುತ್ತೆ ಇವಾಗ. ಸೊ ಲಂಚ್ ರೆಡಿ, ಇವಾಗ ಹೋಗಿ ಜಿಯನ್ ಜೊತೆ ಕುತ್ಕೊಂಡು ತಿನ್ನಬೇಕು ಫ್ರೆಂಡ್ಸ್. ಸೊ ಜಿಯನ್ ಎಲ್ಲ ಮಲಗಿಸಿದಾಯಿತು, ಲಂಚ್ ಆದಮೇಲೆ ಜಿಯನ್ ಮಲಗಿದ್ದಾನೆ. ಸೊ ಇವಾಗ ನಾನು ಟೀ ಮಾಡ್ತಿದ್ದೆ.
ಟೀ ಕೂಡ ಮಾಡಾಯಿತು. ಸೊ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೊಂದು ಸ್ಮಾಲ್ ವ್ಲಾಗು, ಸಂಡೇಯಿಂದ ಸ್ಟಾರ್ಟ್ ಆಗಿ ಮಂಡೇಗೆ ಎಂಡ್ ಆಗ್ತಿದೆ. ಸೊ ಇನ್ನು ಹೊರ್ಗಡೆ ಎಲ್ಲ ಹೋಗೋದಕ್ಕೆ ಎಲ್ಲೂ ಏನೂ ಸ್ಟಾರ್ಟ್ ಮಾಡಿಲ್ಲ, ಯಾಕೆಂದರೆ ಇನ್ನು ಸ್ವಲ್ಪ ಆ ಕೆಲಸಗಳು ಈ ಕೆಲಸಗಳು ಮತ್ತು ಚಂದ್ರ ಆಫೀಸಲ್ಲಿ ತುಂಬ ಬ್ಯುಸಿ, ಅದಕ್ಕೆ ಎಲ್ಲೂ ಹೊರಗಡೆ ಹೋಗೋಕ್ಕಾಗ್ತಿಲ್ಲ. ಸೊ ತುಂಬ ಜನ ಕೇಳ್ತೀವಿ, ರಮ್ಯಾ ಎಲ್ಲೂ ಟ್ರಾವೆಲ್ ಮಾಡ್ತಿಲ್ವಾ, ನಿಮ್ಮ ಟ್ರಾವೆಲ್ ಬ್ಲಾಗ್ಸ್ ಇಷ್ಟ ಮಾಡಿ ಅಂತ. ಸೊ ಖಂಡಿತ ನಾನು ಟ್ರಾವೆಲ್ ಮಾಡಿದಾಗ ಖಂಡಿತ ವೀಡಿಯೋ ಮಾಡ್ತೀನಿ. ಸೊ ಮತ್ತೆ ಮುಂದಿನ ವೀಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.